ಬಹುಕೋಟಿ ವಂಚಕ ಸಚಿನ್ ನಾಯಕ್ ಅಕ್ರಮಗಳನ್ನ ಸುವರ್ಣ ನ್ಯೂಸ್ ಬಯಲು ಮಾಡಿದೆ. ನಿನ್ನೆ ಇಡೀ ದಿನ ಸುವರ್ಣ ನ್ಯೂಸ್ನಲ್ಲಿ ಸುದ್ದಿ ಪ್ರಸಾರ ಮಾಡ್ತಾ ಇದ್ದಂತೆ ಆತ ಪರಾರಿಯಾಗಿದ್ದಾನೆ. ಗ್ರಾಹಕರ ಸಭೆ ನಡೆಸೋದಾಗಿ ಹೇಳಿ ಕೊನೆಗೆ ಸಭೆ ರದ್ದುಗೊಳಿಸಿ ಎಸ್ಕೇಪ್ ಆಗಿದ್ದಾನೆ. ಇಷ್ಟಾದರೂ ಸಚಿನ್ ನಾಯಕ್ ಎಲ್ಲಿದ್ದಾನೆ ಯಾರಿಗೂ ಗೊತ್ತಿಲ್ಲ. ಪೊಲೀಸರು ತಲೆ ಕೆಡಿಸಿಕೊಂಡಿದ್ದಾರಾ ಅದೂ ಗೊತ್ತಿಲ್ಲ. ಅಲ್ಲದೆ ಪ್ರಭಾವಿ ಸಚಿವರ ಬೆಂಬಲವು ಸಚಿನ್ ನಾಯಕ್ ಬೆನ್ನಿಗೆ ಇದೆ ಅನ್ನೋ ಅನುಮಾನ ಕಾಡ್ತಾ ಇದೆ. ಜನರಿಗೆ ವಂಚನೆ ಮಾಡಿದ ಉದ್ಯಮಿ ಸಚಿನ್ ನಾಯಕ್ ಇನ್ನೂ ಬಂಧನ ಇಲ್ಲ. ಸರ್ಕಾರದ ಪ್ರಭಾವಿ ಸಚಿವರ ಬೆಂಬಲದಿಂದಲೇ ಇನ್ನೂ ಸಚಿನ್ ನಾಯಕ್ ಸೇಫ್. ಒಬ್ಬ ಪ್ರಭಾವಿ ಸಚಿವರ ಸಾಥ್ ಸಚಿನ್ ನಾಯಕ್ ಇದೆ ಅನ್ನೋ ಒಂದು ಆರೋಪ ಇದೀಗ ಇರುವಂತದ್ದು. ಪ್ರಭಾವಿ ಸಚಿವರಿಂದಲೇ ಸಚಿನ್ ನಾಯಕ್ಗೆ ಬೆಂಬಲ, ಸಚಿವರ ಶ್ರೀರಕ್ಷೆಯಿಂದಲೇ ಸಚಿನ್ ವಿರುದ್ಧ ಕ್ರಮಕ್ಕೆ ಪೊಲೀಸರು ಹಿಂದೇಟು ಹಾಕ್ತಾ ಇದ್ದಾರೆ ಅನ್ನುವಂತ ಮಾಹಿತಿ ಲಭ್ಯ ಆಗಿರುವಂತದ್ದು. ಸಚಿನ್ನ ಯಾಕಪ್ಪ ಅರೆಸ್ಟ್ ಮಾಡ್ತೀರಾ ಅಂತ ಹೇಳಲಾಗಿದೆ. ಪೊಲೀಸರಿಗೆ ಆ ಪ್ರಭಾವಿ ಮಿನಿಸ್ಟರ್ ವಾರ್ನಿಂಗ್ ಕೂಡ ಮಾಡಿದ್ದಾನೆ. ಬಂಧಿಸಲು ಹೋಗಿದ್ದ ಪೊಲೀಸ್ ಅಧಿಕಾರಿಗೆ ಚಾರ್ಜ್ ಮಾಡಿದ್ದ ಸಚಿನ್ ಪ್ರಭಾವಿ ಸಚಿವರ ಚಾರ್ಜ್ಗೆ ಹೆದರಿ ಪೊಲೀಸರು ಕೈಕಟ್ಟಿ ಕುಳಿತರ. ಮಹಾ ವಂಚನ ಬೆನ್ನಿಗೆ ನಿಂತಿರುವಂತಹ ಆ ಸಚಿವರು ಯಾರು ಅನ್ನುವಂತಹ ಪ್ರಶ್ನೆ ಇದೀಗ ಎದ್ದಿರುವಂಥದ್ದು. ಒಟ್ಟಿನಲ್ಲಿ ಸಾವಿರಾರು ಜನರಿಗೆ ವಂಚನೆ ಮಾಡಿದಂತಹ ಉದ್ಯಮಿ ಸಚಿನ್ ನಾಯಕ್ ಇನ್ನೂ ಬಂಧನವಿಲ್ಲ. ನೂರಕ್ಕೂ ಹೆಚ್ಚು ಎಫ್ಐಆರ್ ದಾಖಲಾದರೂ ಕೂಡ ಸಚಿನ್ ನಾಯಕ್ ಬಂಧನ ಯಾಕಿಲ್ಲ? ಸಚಿನ್ ನಾಯಕ್ಗೆ ಪೊಲೀಸ್ ಇಲಾಖೆಯಿಂದ ಹಿಡಿದು ಡಾನ್ಗಳವರೆಗೂ ಕೂಡ ಲಿಂಕ್ ಇದೆ. ಪೊಲೀಸ್ ಇಲಾಖೆಯ ಹಿರಿತಲೆಗಳಿಂದಲೇ ಸಚಿನ್ ನಾಯಕ್ ರಕ್ಷಣೆ ಆಗ್ತಾ ಇರುವಂಥದ್ದು. ಪೂರ್ವ ವಿಭಾಗದ ಹೆಚ್ಚುವರಿ ಪೊಲೀಸ್ ಆಯುಕ್ತರಾಗಿದ್ದರಿಂದಲೇ ಇತ್ತು ಅಭಯ ಅನ್ನುವಂತಹ ಮಾಹಿತಿ ಲಭ್ಯ ಆಗಿದೆ. ಕಿರಿಯ ಅಧಿಕಾರಿಗಳು ಬಂಧನಕ್ಕೆ ಮುಂದಾದರೂ ಬೇಡ ಅಂದಿದ್ರು ಬಾಸ್ಗಳು. ಪೊಲೀಸ್ ಇಲಾಖೆಗೆ ಸಂದಾಯವಾಯ್ತಾ ಕೋಟಿ ಕೋಟಿ ಹಣ ಅನ್ನುವಂತಹ ಅನುಮಾನ. ಕೋರ್ಟ್ ವಾರಂಟ್ ಇದ್ದಿದ್ದರಿಂದ ಒಂದು ಬಾರಿ ಮಾತ್ರ ಬಂಧನವಾಗಿತ್ತು. ಬಂಧನಕ್ಕೆ ಒಳಗಾದ ಕೆಲವೇ ದಿನಗಳಲ್ಲಿ ಜಾಮೀನಿನ ಮೇಲೆ ಸಚಿನ್ ನಾಯಕ್ ಬಿಡುಗಡೆ ಕೂಡ ಆಗಿದ್ದ. ಈ ಸಾವಿರಾರು ಜನರಿಗೆ ವಂಚನೆ ಮಾಡಿದಂತಹ ಈತನ ವಿರುದ್ಧ ನೂರಕ್ಕೂ ಹೆಚ್ಚು ಎಫ್ಐಆರ್ ದಾಖಲಾಗಿರುವಂಥದ್ದು. ಸಚಿನ್ಗೆ ಪೊಲೀಸ್ ಇಲಾಖೆಯಿಂದ ಹಿಡಿದು ಡಾನ್ಗಳವರೆಗೂ ಕೂಡ ಲಿಂಕ್ ಇದೆ. ಪೊಲೀಸ್ ಇಲಾಖೆಯ ಹಿರಿತಲೆಗಳಿಂದಲೇ ಸಚಿನ್ ನಾಯಕ್ನ ರಕ್ಷಣೆ ಆಗ್ತಾ ಇರುವಂತಹ ಒಂದು ಮಾಹಿತಿ ಇದೀಗ ಲಭ್ಯ ಆಗ್ತಾ ಇರುವಂಥದ್ದು. ಕಿರಿಯ ಅಧಿಕಾರಿಗಳು ಬಂಧನಕ್ಕೆ ಮುಂದಾದರೂ ಬೇಡ ಅಂದಿದ್ರು ಬಾಸ್ಗಳು. ಒಟ್ಟಿನಲ್ಲಿ ನೂರಕ್ಕೂ ಹೆಚ್ಚು ಎಫ್ಐಆರ್ ಇದೀಗ ದಾಖಲಾಗಿರುವಂಥದ್ದು. ಪೊಲೀಸ್ ಇಲಾಖೆಗೆ ಸಂದಾಯವಾಯ್ತಾ ಕೋಟಿ ಕೋಟಿ ಹಣ. ಕೋರ್ಟ್ ವಾರಂಟ್ ಇದ್ದಿದ್ದರಿಂದ ಒಂದು ಬಾರಿ ಮಾತ್ರ ಬಂಧನ ಆಗಿತ್ತು. ಬಂಧನಕ್ಕೆ ಒಳಗಾದ ಕೆಲವೇ ದಿನಗಳಲ್ಲಿ ಜಾಮೀನಿನ ಮೇಲೆ ಆತ ಬಿಡುಗಡೆಯಾಗಿದ್ದ. ಕೋರ್ಟ್ ವಾರಂಟ್ ಇದ್ದಿದ್ದರಿಂದ ಕೇವಲ ಒಂದು ಬಾರಿಗೆ ಮಾತ್ರ ಆತನ ಬಂಧನ ಆಗಿತ್ತು. ಬಂಧನಕ್ಕೆ ಒಳಗಾದ ಕೆಲವೇ ದಿನಗಳಲ್ಲಿ ಸಚಿನ್ ನಾಯಕ್ ಹೊರಬಂದಿದ್ದ. ಈತನೇ ಸಚಿನ್ ನಾಯಕ್. ಸಾವಿರಾರು ಜನರಿಗೆ ವಂಚನೆ ಮಾಡಿರುವಂತಹ ಸಚಿನ್ ನಾಯಕ್ನನ್ನು ಇನ್ನೂ ಕೂಡ ಪೊಲೀಸರು ಬಂಧಿಸ್ತಾ ಇಲ್ಲ. ಯಾಕೆ ಬಂಧಿಸ್ತಾ ಇಲ್ಲ ಅಂತ ನೋಡೋದಾದರೆ ಆತನಿಗೆ ಹಿರಿಯ ಪೊಲೀಸ್ ಅಧಿಕಾರಿಗಳ ಶ್ರೀರಕ್ಷೆ ಇರುವಂಥದ್ದು, ಜೊತೆಗೆ ಹಿರಿಯ ಸಚಿವರೊಬ್ಬರ ಶ್ರೀರಕ್ಷೆ ಕೂಡ ಇದೆ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗಿರುವಂಥದ್ದು. ಪ್ರಭಾವಿ ಸಚಿವರ ಬೆಂಬಲದಿಂದಲೇ ಸಚಿನ್ ನಾಯಕ್ ಇನ್ನೂ ಕೂಡ ಸೇಫ್ ಆಗಿದ್ದಾನೆ. ಓರ್ವ ಪ್ರಭಾವಿ ಸಚಿವರ ಸಾಥ್ ಈತನಿಗೆ ಇರುವಂಥದ್ದು. ಪ್ರಭಾವಿ ಸಚಿವರೇ ಖುದ್ದು ಸಚಿನ್ ನಾಯಕ್ ಬೆಂಬಲಿಗೆ ನಿಂತಿರುವಂಥದ್ದು. ಸಚಿವರ ಶ್ರೀರಕ್ಷೆಯಿಂದಲೇ ಸಚಿನ್ ನಾಯಕ್ ವಿರುದ್ಧ ಕ್ರಮಕ್ಕೆ ಪೊಲೀಸರು ಕೂಡ ಈಗ ಹಿಂದೇಟನ್ನು ಹಾಕ್ತಾ ಇರುವಂಥದ್ದು. ಈತನಿಗೆ ಪೊಲೀಸರಿಂದ ಹಿಡಿದು ದೊಡ್ಡ ದೊಡ್ಡ ಡಾನ್ಗಳವರೆಗೂ ಕೂಡ ಲಿಂಕ್ ಇದೆ. ಹಾಗಾಗಿ ಅವರ ಶ್ರೀರಕ್ಷೆಯಿಂದಲೇ ಈತ ಹೊರಬರ್ತಾ ಇರುವಂಥದ್ದು. ಈಗಾಗಲೇ
ನೂರಕ್ಕೂ ಹೆಚ್ಚು FIR ಈತನ ಮೇಲೆ ದಾಖಲಾಗಿರುವಂಥದ್ದು. ಆದರೆ ಇಷ್ಟು FIR ಇದ್ದರೂ ಕೂಡ ಆತ ಕೇವಲ ಒಂದು ಬಾರಿ ಮಾತ್ರ ಜೈಲಿಗೆ ಹೋಗಿದ್ದ. ಆದರೆ ಜೈಲಿಗೆ ಹೋಗಿ ಕೆಲವೇ ದಿನಗಳಲ್ಲಿ ಆತ ಬೇಲ್ ಮೇಲೆ ಹೊರಬಂದಿರುವಂಥದ್ದು. ಈತನ ವಿರುದ್ಧ ಈಗಾಗಲೇ ಸುವರ್ಣ ನ್ಯೂಸ್ ನಿನ್ನೆಯಿಂದಲೂ ಕೂಡ ಸತತ ವರದಿಯನ್ನು ಪ್ರಸಾರ ಮಾಡ್ತಾ ಇದೆ. ಆದರೂ ಕೂಡ ಇಲ್ಲಿವರೆಗೂ ಆತನ ಬಂಧನ ಆಗದೇ ಇರುವುದು ಸಾಕಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಪಡೆಯೋಣ. ನಮ್ಮ ರಿಪೋರ್ಟರ್ ಶಶಿ ಶೇಖರ್ ಇದೀಗ ನಮ್ಮ ಜೊತೆ ನ್ಯೂಸ್ ಡೆಸ್ಕ್ನಿಂದಲೇ ನೇರ ಸಂಪರ್ಕದಲ್ಲಿರ್ತಾರೆ. ಎಸ್ ಶಶಿ, ಏನೋ ನಿನ್ನೆಯಿಂದಲೂ ಕೂಡ ಸುವರ್ಣ ನ್ಯೂಸ್ ಸತತವಾಗಿ ಈತನ ವಿರುದ್ಧ ಒಂದು ವರದಿಯನ್ನು ಪ್ರಸಾರ ಮಾಡ್ತಾ ಇದೆ. ಆದರೂ ಕೂಡ ಆತನ ಬಂಧನ ಇಲ್ಲಿವರೆಗೂ ಇಲ್ಲ. ಈಗ ಅಬ್ಸ್ಕ್ಯಾಂಡಿಂಗ್ ಅನ್ನುವಂಥ ಮಾಹಿತಿಗಳು ಕೂಡ ಲಭ್ಯ ಆಗಿರುವಂಥದ್ದು. ಜೊತೆಗೆ ಈತನ ವಿರುದ್ಧ ಈಗಾಗಲೇ ನೂರಕ್ಕೂ ಹೆಚ್ಚು FIR ಇದ್ದರೂ ಆತನನ್ನು ಬಂಧಿಸಲಾಗಿಲ್ಲ ಅನ್ನೋದನ್ನು ನೋಡ್ತಾ ಹೋದರೆ ಸಹಜವಾಗಿ ಇಲ್ಲಿ ಪ್ರಭಾವಿಗಳ ಕೈವಾಡ ಇರುವಂತದ್ದು ಎದ್ದು ಕಾಣುತ್ತೆ ಅಲ್ವಾ? ವೀಣಾ, ನಿನ್ನೆಯಿಂದಲೂ ಕೂಡ ಸುವರ್ಣ ನ್ಯೂಸ್ ಸಚಿನ್ ನಾಯಕ್ನ ಅಕ್ರಮದ ಬಗ್ಗೆ ವರದಿಯನ್ನ ಮಾಡ್ತಾ ಇದೆ. ವರದಿ ಪ್ರಸಾರ ಆದ ನಂತರ ಆತ ನಿನ್ನೆ ಮಧ್ಯಾಹ್ನ 2 ಗಂಟೆಗೆ HSR ಲೇಔಟ್ ನಲ್ಲಿರುವಂತಹ ಡ್ರೀಮ್ಸ್ GK ತನ್ನ ಆಫೀಸ್ ನಲ್ಲಿ ಮೀಟಿಂಗ್ ಅನ್ನ ಕರೆದಿದ್ದ. ಯಾರ್ಯಾರು ಹಣ ಕೊಟ್ಟು ಮೋಸ ಹೋಗಿದ್ದಾರೆ ಅವರಿಗೆ ಅಶ್ಯೂರೆನ್ಸ್ ಮಾಡುವ ಉದ್ದೇಶದಿಂದ ಮೀಟಿಂಗ್ ಅನ್ನ ಕರೆದಿದ್ದ. ಸುವರ್ಣ ನ್ಯೂಸ್ ನಲ್ಲಿ ಯಾವಾಗ ಆತನ ಬಗ್ಗೆ ವರದಿ ಪ್ರಸಾರ ಆಯಿತು ಅದಾದ ನಂತರ ಆತ ಮೀಟಿಂಗನ್ನು ಇದ್ದಕ್ಕಿದ್ದಂತೆ ಕ್ಯಾನ್ಸಲ್ ಮಾಡಿದ್ದಾನೆ. ನಾವು ಆತನಿಗೆ ಫೋನ್ ಮಾಡಿದಾಗಲೂ ಕೂಡ ನಾನು ಬೆಂಗಳೂರಿನಲ್ಲಿಲ್ಲ, ಹೈದರಾಬಾದ್ನಲ್ಲಿದ್ದೀನಿ ಅಂತ ಒಂದು ಬಾರಿ ಹೇಳ್ತಾನೆ, ಮತ್ತೊಂದು ಬಾರಿ ನಾ ಬೆಂಗಳೂರಿನಲ್ಲೇ ಇದ್ದೀನಿ ನಿಮಗೆ ಸಿಗ್ತೀನಿ ಅಂತ ಮತ್ತೊಂದು ಬಾರಿ ಹೇಳ್ತಾನೆ. ಈಗ ಆತ ಎಲ್ಲಿದ್ದಾನೆ ಅನ್ನೋದು ಇದುವರೆಗೂ ಕೂಡ ಸ್ಪಷ್ಟ ಇಲ್ಲ. ಯಾಕಂದರೆ ನಿನ್ನೆ ಸುವರ್ಣ ನ್ಯೂಸ್ ಜೊತೆ ಹೆಚ್ಚುವರಿ ಪೊಲೀಸ್ ಆಯುಕ್ತ ಹೇಮಂತ್ ನಿಂಬಾಳ್ಕರ್ ಅವರು ಮಾತಾಡಿದ್ರು, ಯಾವುದೇ ಮುಲಾಜಿಲ್ಲದೆ ಕಾನೂನಿನಲ್ಲಿ ಏನೆಲ್ಲ ಆಯ್ಕೆಗಳಿವೆ ಅದನ್ನೆಲ್ಲ ಬಳಸಿಕೊಂಡು ಈ ವಂಚಕನ ವಿರುದ್ಧ ಕಾನೂನು ಕ್ರಮವನ್ನು ನಾವು ತೆಗೆದುಕೊಳ್ತೇವೆ, ಈಗಾಗಲೇ ಆ ನಿಟ್ಟಿನಲ್ಲಿ ತನಿಖೆ ನಡೀತಾ ಇದೆ ಅಂತ ಹೇಮಂತ್ ನಿಂಬಾಳ್ಕರ್ ಹೇಳಿದ್ರು. ಯಾವಾಗ ಪೊಲೀಸರಿಂದ ಒತ್ತಡ ಜಾಸ್ತಿ ಆಯಿತು ಆ ಕಾರಣಕ್ಕಾಗಿ ಆತ ಸಭೆಯನ್ನು ರದ್ದು ಮಾಡಿದ್ದಾನೆ, ಮತ್ತು ಎಲ್ಲಿಯೂ ಕಾಣಿಸ್ಕೊಳ್ತಾ ಇಲ್ಲ. ಮತ್ತು ಇಷ್ಟು ದಿನಗಳ ಕಾಲ ಈತನ ವಿರುದ್ಧ 100ಕ್ಕೂ ಹೆಚ್ಚು FIR ದಾಖಲಾಗಿದೆ, ಆದರೂ ಯಾಕೆ ಈತನನ್ನು ಪೊಲೀಸರು ಅರೆಸ್ಟ್ ಮಾಡಿಲ್ಲ? ಅದು ಒಂದು ಬಾರಿ ಅರೆಸ್ಟ್ ಮಾಡಿದರೆ ಅದು ಕೂಡ ಪೊಲೀಸರು ಸ್ವತಃ ಅರೆಸ್ಟ್ ಮಾಡಿ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಿದ್ದಲ್ಲ. ಕೋರ್ಟ್ನಿಂದ ಅರೆಸ್ಟ್ ವಾರೆಂಟ್ ಬಂದ ನಂತರ ಅನಿವಾರ್ಯವಾಗಿ ಪೊಲೀಸರು ಬಂಧಿಸಿ ಆತನನ್ನು ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಿದರು. ಅರೆಸ್ಟ್ ವಾರೆಂಟ್ ಇಲ್ಲ ಅಂತ ಅಂದರೆ ಬಂಧಿಸುವಂತಹ ಕೆಲಸಕ್ಕೆ ಪೊಲೀಸರು ಮುಂದಾಗ್ತಾ ಇರಲಿಲ್ಲ ಅನ್ನೋದು ಸ್ಪಷ್ಟ. ಯಾಕಂದರೆ ಬೆಂಗಳೂರಿನಲ್ಲಿ ಹೆಚ್ಚುವರಿ ಪೊಲೀಸ್ ಆಯುಕ್ತರಾಗಿದ್ದಂತಹ ಒಬ್ಬ ಹಿರಿಯ ಅಧಿಕಾರಿಯೊಬ್ಬರ ಸಪೋರ್ಟ್ ಆತನಿಗಿತ್ತು, ಜೊತೆಗೆ ರಾಜ್ಯ ಸರ್ಕಾರದ ಪ್ರಭಾವಿ ಸಚಿವರೊಬ್ಬರ ಸಪೋರ್ಟ್ ಆತನಿಗಿದೆ, ಮತ್ತು ಮಾಜಿ ಡಾನ್ ಒಬ್ಬರಿದ್ದಾರೆ ಅವರ ಹೆಸರನ್ನು ಹೇಳಿಕೊಂಡು ಈತ ಓಡಾಡ್ತಾನೆ. ಆತನ ಸಂಪರ್ಕ ಇದೆ, ಮಾಜಿ ಡಾನ್ ತನಗೆ ಬೆಂಬಲವಾಗಿ ನಿಂತಿದ್ದಾರೆ ಅಂತ ಹೇಳ್ಕೊಂಡು ಓಡ್ತಾನೆ. ಯಾರಾದರೂ ಈತನ ವಿರುದ್ಧ ತಿರುಗಿ ಬಿದ್ದರೆ ಈ ಮೂರು ಹೆಸರುಗಳನ್ನು ಹೇಳ್ತಾನೆ. ಒಬ್ಬ ಮಾಜಿ ಡಾನ್ ಅನ್ನ ಹೆಸರು ಹೇಳೋದು, ಮತ್ತು ಸರ್ಕಾರದ ಪ್ರಭಾವಿ ಸಚಿವರ ಹೆಸರು ಹೇಳುವಂಥದ್ದು, ಮತ್ತು ಪೊಲೀಸ್ ಇಲಾಖೆಯ ಹೆಚ್ಚುವರಿ ಪೊಲೀಸ್ ಆಯುಕ್ತ ಬೆಂಗಳೂರು ಪೊಲೀಸ್ ಇಲಾಖೆಯ ಶಶಿ ಅವರ ಹೆಸರುಗಳನ್ನ ಬಹಿರಂಗ ಮಾಡಬಹುದಲ್ವಾ? ಯಾಕೆ ಅದನ್ನ ಇನ್ನೂ ಕೂಡ ಹೇಳಲಾಗ್ತಾ ಇಲ್ಲ? ಏನಾದರೂ ತನಿಖೆಗೆ ಅಡ್ಡಿ ಆಗುತ್ತೆ ಅನ್ನೋ ಒಂದು ಕಾರಣನ ಹೇಗೆ? ಒಂದು ತನಿಖೆಗೆ ಅಡ್ಡಿ ಆಗುವಂಥದ್ದು ವೀಣಾ, ಮತ್ತು ಯಾರ್ಯಾರ ಜೊತೆ ಈತ ಸಂಪರ್ಕ ಇಟ್ಕೊಂಡಿದ್ದಾನೆ ಅನ್ನೋದ್ರ ಬಗ್ಗೆ ನಮಗೆ ಖಚಿತವಾದ ಮಾಹಿತಿ ಇಲ್ಲದೆ ಇರುವಂಥದ್ದು. ಯಾಕಂದರೆ ಹೆಚ್ಚುವರಿ ಪೊಲೀಸ್ ಆಯುಕ್ತರೊಬ್ಬರೊಂದಿಗೆ ಈತ ಸಂಪರ್ಕವನ್ನು ಇಟ್ಕೊಂಡಿದ್ದು, ಮತ್ತು ಪೊಲೀಸರು ಬಂಧನಕ್ಕೆ ಮುಂದಾದಂತಹ ಸಂದರ್ಭದಲ್ಲಿ ಸಚಿನ್ ನಾಯಕ್ ಅವರನ್ನು ಬಂಧಿಸುವುದು ಬೇಡ ಅಂತ ಸ್ಪಷ್ಟ ಸೂಚನೆಯನ್ನು ಕೊಟ್ಟಿದ್ದರು. ಈ ಸಂಬಂಧಪಟ್ಟಂತೆ ಪೊಲೀಸ್ ಇಲಾಖೆಯ ಕಿರಿಯ ಅಧಿಕಾರಿಗಳು ಸುವರ್ಣ ನ್ಯೂಸ್ಗೆ ಸ್ಪಷ್ಟವಾಗಿ ತಿಳಿಸಿರುವಂಥದ್ದು. ಆದರೆ ಅವರು ತಮ್ಮ ಐಡೆಂಟಿಟಿಯನ್ನು ಡಿಸ್ಕ್ಲೋಸ್ ಮಾಡಿಕೊಳ್ಳಿಕ್ಕೆ ಬಯಸೋದಿಲ್ಲ, ಯಾಕಂದರೆ ಅವರಿಗೆ ಸಮಸ್ಯೆ ಆಗಬಹುದು ಅನ್ನೋ ಕಾರಣದಿಂದಾಗಿ ಹೆಚ್ಚುವರಿ ಪೊಲೀಸ್ ಆಯುಕ್ತರಾಗಿದ್ದಂತಹ ಅಧಿಕಾರಿಗೆ ಒಬ್ಬ ವಂಚಕರನ್ನು ಬಂಧಿಸಬೇಡ ಅಂತ ಹೇಳಿದ್ರೆ ಕಿರಿಯ ಅಧಿಕಾರಿಗಳು ಆತನ ವಿರುದ್ಧವಾಗಿ ನಡೆಯೋದಿಲ್ಲ. ಜೊತೆಗೆ ಸರ್ಕಾರದ ಹಿರಿಯ ಸಚಿವರು ಪ್ರಭಾವಿ ಸಚಿವರ ಒಬ್ಬರ ಹೆಸರು ಹೇಳ್ಕೊಂಡು ಈತ ಓಡಾಡಿದರೆ ಯಾರೂ ಕೂಡ ಅಂಥವರನ್ನು ಎದುರಾಕ್ಕೊಳ್ಳೋದಕ್ಕೆ ಮುಂದಾಗೋದಿಲ್ಲ. ಮತ್ತು ಬೆಂಗಳೂರಿನ ರಿಯಲ್ ಎಸ್ಟೇಟ್ ವ್ಯವಹಾರ ಏನಿದೆ ಆ ವ್ಯವಹಾರದಲ್ಲಿ ಮಾಜಿ ಡಾನ್ಗಳ ಪಾತ್ರ ತುಂಬ ದೊಡ್ಡದಾಗಿರುವಂಥದ್ದು. ಅವರೆಲ್ಲರೂ ಕೂಡ ಫೀಲ್ಡನ್ನು ಬಿಟ್ಟಿದ್ದಾರೆ, ರೌಡಿಸಮ್ ಬಿಟ್ಟಿದ್ದಾರೆ, ಈಗ ರಿಯಲ್ ಎಸ್ಟೇಟ್ ವ್ಯವಹಾರವನ್ನು ಮಾಡ್ತಾ ಇದ್ದಾರೆ. ತಮ್ಮ ಹಳೆಯ ಕಥೆಯನ್ನು ಹೇಳಿಕೊಂಡು ಹಳೆಯ ಪ್ರಭಾವವನ್ನು ಬಳಸ್ಕೊಂಡು ಈಗಲೂ ಕೂಡ ಅವರು ರಿಯಲ್ ಎಸ್ಟೇಟ್ ವ್ಯವಹಾರವನ್ನು ಮಾಡ್ತಾರೆ, ತಮ್ಮದೇ ಆದ ಪ್ರಭಾವವನ್ನು ಹೊಂದಿದ್ದಾರೆ, ಅವರ ಬೆಂಬಲವನ್ನು ಈತ ಗಳಿಸಿರುವಂಥದ್ದು. ಸರ್ಕಾರದ ಪ್ರಭಾವಿ ಮಂತ್ರಿಯೊಬ್ಬರು ಸಚಿನ್ ನಾಯಕ್ ಆಯೋಜಿಸಿದ್ದ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ
ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ತಕ್ಷಣ ಅದು ಅಪರಾಧ ಆಗೋದಿಲ್ಲ, ಆದರೆ ಈ ರೀತಿಯ ವಂಚಕ ಅಂತ ಗೊತ್ತಿದ್ದು ಕೂಡ ಆತನ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿರೋದು ಮತ್ತು ಆತನ ಪರವಾಗಿ ಸರ್ಕಾರದ ಮಟ್ಟದಲ್ಲಿ ಲಾಬಿಯನ್ನು ಮಾಡ್ತಿರುವಂಥದ್ದು, ಆ ಕಾರಣದಿಂದಾಗಿ ಸರ್ಕಾರದ ಯಾರು ಆ ಹಿರಿಯ ಸಚಿವ ಅನ್ನೋದು ಪ್ರಶ್ನೆ. ಹಿರಿಯ ಸಚಿವರ ಬೆಂಬಲ ಆತನಿಗೆ ಹಿಂದಿನಿಂದಲೂ ಕೂಡ ಇದೆ, ಮತ್ತು ಆತ ಇಷ್ಟೊಂದು ಆತನ ವಿರುದ್ಧ 100ಕ್ಕೂ ಹೆಚ್ಚು FIR ದಾಖಲಾಗಿದೆ, ಆತ 100 ಕೋಟಿ ಮೋಸ ಮಾಡಿ ಹೋಗಿದ್ರೂ ಕೂಡ ಆತನನ್ನು ಬಂಧಿಸೋದಕ್ಕೆ ಸರ್ಕಾರದ ಹಿರಿಯ ಸಚಿವರು ಅಡ್ಡವಾಗಿದ್ದಾರೆ ಅನ್ನೋದು ಒಂದು ಮಾತು. ಇದರ ಜೊತೆಗೆ ಪೊಲೀಸ್ ಇಲಾಖೆಯ ಹಿರಿಯ ಅಧಿಕಾರಿಗಳಿಗೆ ಈತ ಸಾಕಷ್ಟು ಹಣವನ್ನು ಕೊಟ್ಟಿದ್ದಾನೆ. ಅಂದರೆ ಪೂರ್ವ ವಿಭಾಗದ ಹೆಚ್ಚುವರಿ ಪೊಲೀಸ್ ಆಯುಕ್ತರಾಗಿದ್ದಂತಹ ಹಿರಿಯ ಅಧಿಕಾರಿಯೊಬ್ಬರಿಗೆ, ಈ ಹಿಂದೆ ಪೂರ್ವ ವಿಭಾಗದಲ್ಲಿ ಕೆಲಸ ಮಾಡ್ತಾಯಿದ್ರು ಆ ಹಿರಿಯ ಅಧಿಕಾರಿಯೊಬ್ಬರಿಗೆ, ಇವರು ಹಣವನ್ನು ಕೊಟ್ಟಿದ್ದಾರೆ ಅನ್ನೋದು ಕೂಡ ಯಾರು ವಂಚನೆಗೊಳಗಾಗಿದ್ದಾರೆ ಅವರು ಹೇಳ್ತಿರುವಂತಹ ಮಾತು. ಹಾಗಾಗಿ ಇಷ್ಟೊಂದು ಪ್ರಭಾವವನ್ನು ಹೊಂದಿರುವಂತಹ ವ್ಯಕ್ತಿ ನೀವು ಊಹೆ ಮಾಡ್ಬೋದು, ಒಬ್ಬ ಸಾಮಾನ್ಯ ವ್ಯಕ್ತಿಯ ವಿರುದ್ಧ ಒಂದು FIR ದಾಖಲಾದರೆ ಕೂಡಲೇ ಅದನ್ನು ಬಂಧಿಸಿ ಪೊಲೀಸರು ಜೈಲಿಗೆ ಕಳಿಸ್ತಾರೆ. ಆದರೆ ಈ ಪ್ರಕರಣದಲ್ಲಿ 100ಕ್ಕೂ ಹೆಚ್ಚು FIR ದಾಖಲಾಗಿದೆ, ಆದರೆ ಕೋರ್ಟ್ನ ಆದೇಶದ ಪ್ರಕಾರ ಮಾತ್ರ ಕೇವಲ ಒಂದು ಬಾರಿ ಅರೆಸ್ಟ್ ಆಗಿದ್ದಾನೆ. ಉಳಿದ 99 FIR ಇದುವರೆಗೂ ಕೂಡ ಬಂಧನ ಆಗಿಲ್ಲ. ಯಾಕೆ ಬಂಧನ ಆಗಿಲ್ಲ ಅನ್ನೋದ್ರೆ ಬಹಿರಂಗ ಸತ್ಯ, ಪೊಲೀಸ್ ಇಲಾಖೆಯ ಹಿರಿತಲೆಗಳು ಆತನೊಂದಿಗೆ ಆತನ ಬೆಂಬಲವಾಗಿ ನಿಂತಿರೋದು ಬಹಿರಂಗ ಸತ್ಯ. ಇಷ್ಟೊಂದು FIR ಆದರೂ ಕೂಡ ಯಾಕೆ ಅರೆಸ್ಟ್ ಮಾಡ್ಲಿಕ್ಕೆ ಆಗಲಿಲ್ಲ, ಈ ಪ್ರಶ್ನೆ ಸಹಜವಾಗಿ ಮೂಡುತ್ತೆ ವೀಣಾ. ಎಸ್, ಜೊತೆಗೆ ಶಶಿಶೇಖರ್, ನಾವು ಇನ್ವೆಸ್ಟಿಗೇಷನ್ ಬಗ್ಗೆ ಮಾತನಾಡೋದಾದರೆ ಇಷ್ಟು ಸಮಯದಿಂದ ಈಗಾಗಲೇ 100ಕ್ಕೂ ಹೆಚ್ಚು FIR ಇದ್ದರೂ ಕೂಡ ಆತನ ಅರೆಸ್ಟ್ ಆಗಿಲ್ಲ ಅಂದರೆ ಇನ್ನು ಮುಂದಾದರೂ ಆತನನ್ನು ಅರೆಸ್ಟ್ ಮಾಡುವಂಥ ಚಾನ್ಸಸ್ ಇರುತ್ತಾ? ಜೊತೆಗೆ ಹೆಚ್ಚುವರಿ ಪೊಲೀಸರು ಏನು ಆಯುಕ್ತರು ಏನು ಹೇಳಿದ್ದಾರೆ, ಯಾವುದೇ ಒಂದು ಮುಲಾಜಿಲ್ಲದೆ ನಾವು ಕ್ರಮ ತೆಗೆದುಕೊಳ್ತೀವಿ ಅಂತ. ಸೊ ಹಾಗಾದರೆ ಏನು ಕ್ರಮಕ್ಕೆ ಮುಂದಾಗಿದ್ದಾರೆ, ವಿಚಾರಣೆ ಅಥವಾ ಇನ್ವೆಸ್ಟಿಗೇಷನ್ ಯಾವ ಹಂತದಲ್ಲಿ ನಡೀತಾ ಇದೆ? ವೀಣಾ, ಹೆಚ್ಚುವರಿ ಪೊಲೀಸ್ ಆಯುಕ್ತರಾಗಿ ಹೇಮಂತ್ ನಿಂಬಾಳ್ಕರ್ ಅಧಿಕಾರವನ್ನು ಸ್ವೀಕರಿಸಿದ್ದು January 1. ಅದಕ್ಕಿಂತ ಮೊದಲಿದ್ದಂತಹ ಅಧಿಕಾರಿಗಳು ಸಚಿನ್ ನಾಯಕ್ ಪರವಾಗಿ ಕೆಲಸವನ್ನು ಮಾಡ್ತಾಯಿದ್ರು ಅನ್ನೋದು ಸ್ಪಷ್ಟ. ಯಾಕಂದರೆ ಆ ಅವಧಿಯಲ್ಲೇ 100ಕ್ಕೂ ಹೆಚ್ಚು FIR ದಾಖಲಾಗಿದ್ವು. ಅದಾದ ಆಗ ಇದ್ದಂತಹ ಅಧಿಕಾರಿಗಳು FIR ದಾಖಲಿಸಿ ಕೇವಲ ಹಾಗೆ ಬಿಟ್ಟರು, ಆರೋಪಿಯನ್ನು ಅರೆಸ್ಟ್ ಮಾಡಲಿಲ್ಲ. ಈಗ January 1 ನಂತರ ಹೇಮಂತ್ ನಿಂಬಾಳ್ಕರ್ ಅವರು ಅಧಿಕಾರವನ್ನು ಸ್ವೀಕರಿಸಿದ್ದಾರೆ, ಮತ್ತು ಬೇರೆ ಬೇರೆ ಅಧಿಕಾರಿಗಳು ಮತ್ತು ಕಮಿಷನರೇ ಚೇಂಜ್ ಆಗಿದ್ದಾರೆ. ಈ ಕಾರಣದಿಂದಾಗಿ ಹೇಮಂತ್ ನಿಂಬಾಳ್ಕರ್ ನಿನ್ನೆ ಸುವರ್ಣ ನ್ಯೂಸ್ ಜೊತೆ ಮಾತನಾಡ್ತಾ ಹೇಳಿದರು, ಯಾವುದೇ ಕಾರಣಕ್ಕೂ ಜನರ ದುಡ್ಡನ್ನು ತಿಂದಂತಹ ವ್ಯಕ್ತಿಯನ್ನು ಸುಮ್ಮನೆ ಬಿಡೋದಿಲ್ಲ. ಆತನ ವಿರುದ್ಧ ಈಗ FIR ದಾಖಲಾಗಿದೆ. FIR ಆಧಾರದ ಮೇಲೆ ತನಿಖೆಯನ್ನು ಮಾಡಿ ಆತನ ವಿರುದ್ಧ ಕಾನೂನು ಕ್ರಮವನ್ನು ತೆಗೆದುಕೊಳ್ಳೋದಕ್ಕೆ ಏನೇನೆಲ್ಲ ಆಯ್ಕೆಗಳಿದ್ದಾವೆ ಆ ಎಲ್ಲ ಆಯ್ಕೆಗಳನ್ನು ನಾವು ಬಳಸ್ಕೊಳ್ತೇವೆ, ಶೀಘ್ರದಲ್ಲಿ ಆತನ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ತೇವೆ ಅಂತ ಹೇಮಂತ್ ನಿಂಬಾಳ್ಕರ್ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಈಗ ತನಿಖೆಯ ವಿಚಾರಕ್ಕೆ ಬಂದರೆ, ನಿಮಗೆ ಮಡಿವಾಳ ಪೊಲೀಸ್ ಠಾಣೆಯಲ್ಲೇ ಸುಮಾರು 60ಕ್ಕೂ ಹೆಚ್ಚು FIR ದಾಖಲಾಗಿವೆ ಸಚಿನ್ ನಾಯಕ್ ವಿರುದ್ಧ. ನೀವು ಇವತ್ತು ಮಡಿವಾಳ ಪೊಲೀಸ್ ಸ್ಟೇಷನ್ಗೆ ಹೋಗಿ ನಾವು ದೂರು ಕೊಡ್ತೀವಿ ಸಚಿನ್ ನಾಯಕ್ ವಿರುದ್ಧ ಅಂತ ಹೇಳಿದ್ರೆ, ಪೊಲೀಸರೇ ಅವನ ಪರವಾಗಿ ವಕಾಲತ್ತನ್ನು ವಹಿಸ್ತಾರೆ. ಯಾಕೆ ನೀವು ಕಂಪ್ಲೇಂಟ್ ಕೊಡೋಕೆ ಬಂದಿದ್ದೀರಿ, ಸಚಿನ್ ನಾಯಕ್ ನಿಮಗೆ ಹಣವನ್ನೆಲ್ಲ ವಾಪಸ್ ಕೊಡ್ತಾನೆ, ಅವರ ಕಚೇರಿ ಬಳಿ ಹೋಗಿ ಮೀಟಿಂಗ್ ಇದೆ ಅಲ್ಲೋಗಿ ಅವ್ರು ದುಡ್ಡು ಕೊಡ್ತಾರೆ, ಪೊಲೀಸ್ ಸ್ಟೇಷನಿಗೆ ಬಂದರೆ ನಿಮ್ಗೆ ದುಡ್ಡು ಸಿಗಲ್ಲ. ಅಂದರೆ ಪೊಲೀಸರೇ ಸಚಿನ್ ನಾಯಕ್ ಪರವಾದ ವಕಾಲತ್ತನ್ನು ಮಾಡ್ತಾ ಇರುವಂಥದ್ದು. ಮತ್ತು ಆತನ ವಿರುದ್ಧ 800ನಲ್ಲಿ ಒಂದು 10ಕ್ಕೂ ಹೆಚ್ಚು ಕಂಪ್ಲೇಂಟ್ಗಳಿದ್ದಾವೆ. ವಿದ್ಯಾರಣ್ಯಪುರದಲ್ಲಿ ಕಂಪ್ಲೇಂಟ್ಗಳಿದ್ದಾವೆ, ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಇದೆ. ಅಂದರೆ ಬೆಂಗಳೂರಿನ ಬಹುತೇಕ ಪೊಲೀಸ್ ಠಾಣೆಗಳಲ್ಲಿ ಒಂದಲ್ಲ ಒಂದು ಠಾಣೆಗಳಲ್ಲಿ ಸಚಿನ್ ನಾಯಕ್ ವಿರುದ್ಧ ಪ್ರಕರಣವನ್ನು ದಾಖಲಿಸಿದ್ದಾರೆ. ಒಂದು ಎಕ್ಸಾಂಪಲ್ ಹೇಳ್ತೀನಿ ವೀಣಾ, ಒಬ್ಬರು ಇನ್ಸ್ಪೆಕ್ಟರ್, ಒಂದು ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಅವರ ಠಾಣೆಯಲ್ಲಿ ಬಂದಂತಹ ಕಂಪ್ಲೇಂಟ್ಗಳನ್ನು ನೋಡಿ ಮತ್ತು ಅದರ ಗಂಭೀರತೆಯನ್ನು ನೋಡಿ ಏನಾದರೂ ಮಾಡಿ ಈ ವಂಚಕರನ್ನು ಅರೆಸ್ಟ್ ಮಾಡಲೇಬೇಕು ಅಂತ ಹೇಳಿ ಆತನ ಬಂಧನಕ್ಕೆ ಮುಂದಾದಾಗ ಹಿರಿಯ ಪೊಲೀಸ್ ಅಧಿಕಾರಿಗಳು ಮತ್ತು ಪ್ರಭಾವಿ ರಾಜಕಾರಣಿಗಳು ಆತನಿಗೆ ಇನ್ಸ್ಪೆಕ್ಟರ್ಗೆ ಫೋನ್ ಮಾಡಿ ಆ ಸಚಿನ್ ನಾಯಕ್ನನ್ನು ಅರೆಸ್ಟ್ ಮಾಡಬೇಡ ಅಂತ ಹೇಳ್ತಾರೆ. ಅಂದರೆ ಸಚಿನ್ ನಾಯಕ್ನ ಪ್ರಭಾವ ಎಷ್ಟಿದೆ ಅನ್ನೋದು ಅರ್ಥ ಆಗುತ್ತೆ ವೀಣಾ. ಓಕೆ, ಥ್ಯಾಂಕ್ ಯು ಶಶಿ ತಮ್ಮೆಲ್ಲ ಮಾಹಿತಿಗಾಗಿ.